ಎಲ್ಲರಿಗೂ ನಮಸ್ಕಾರ. ನಿಮ್ಮ ಶಿವನ ಕನ್ನಡ ಲಾಗ್ಸ್ಗೆ ಸ್ವಾಗತ. ಥಂಡಿ, ಶೀತ, ಕೆಮ್ಮು, ಕಫ, ಅಲರ್ಜಿ, ಇನ್ನು ಒಣ ಕೆಮ್ಮು ಅಂತೀವಲ್ಲ, ಇದೆಲ್ಲವೂ ಕಡಿಮೆ ಆಗುತ್ತೆ ಈ ಒಂದು ಮನೆಮದ್ದು ಮಾಡೋದ್ರಿಂದ. ಈ ಒಂದು ಮನೆಮದ್ದು ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಈ ಬಂದಿರುವಂಥ ಮಳೆಗಾಲದಲ್ಲಿ ಬಂದಿರುವಂಥ ಥಂಡಿ, ಶೀತ, ನೆಗಡಿ, ಕಫ, ಅಲರ್ಜಿ, ಗ್ಯಾಸ್ ಪ್ರಾಬ್ಲಮ್ಮು, ಹಾಗೆ ಮೂಗಿನಿಂದ ಸೋರ್ತಾ ಇದ್ದರೆ, ಅಲರ್ಜಿ ಇದ್ದರೆ, ಮಲಬದ್ಧತೆ ಇದ್ದರೆ, ನಿಮಗೇನಾದ್ರು ಅಜೀರ್ಣ ಪ್ರಾಬ್ಲಮ್ ಇದೆ, ಅದೆಲ್ಲವೂ ಕಡಿಮೆ ಆಗುತ್ತೆ. ನಮಗೇನಾದ್ರು ಶೀತ, ತಲೆನೋವು ಬಂದರೆ ತಕ್ಷಣ ಮಾತ್ರೆ ತೊಗೊಂಡ್ಬಿಡ್ತೀವಿ. ಆದರೆ ಅದು ತಗೊಳ್ಳೋದ್ರಿಂದ ನಮಗೆ ತಕ್ಷಣಕ್ಕೆ ಕಡಿಮೆ ಆಗೋದಿಲ್ಲ. ಅದು ಮಾತ್ರೆ ತಗೊಳ್ಳೋದ್ರಿಂದ ಒಳಗಡೆ ಕಫ ಕಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ನಮಗೆ ಸಂಪೂರ್ಣವಾಗಿ ಕಡಿಮೆ ಆಗೋದಿಲ್ಲ. ಈ ರೀತಿಯ ಮನೆಮದ್ದನ್ನು ಮಾಡುವುದರಿಂದ ನಮಗೆ ಸರಿಯಾದ ರೀತಿಯಲ್ಲಿ, ಸರಿಯಾದ ವಿಧಾನದಲ್ಲಿ ನಮಗೆ ಪರ್ಮನೆಂಟಾಗಿ ವಾಸಿಯಾಗುತ್ತೆ. ಹಾಗಾದರೆ ಆ ಸೂಪರ್ ಆದಂಥ ಮನೆಮದ್ದನ್ನು ಮಾಡೋದು ಹೇಗಂತ ನೋಡೋಣ. ಅದಕ್ಕೂ ಮುನ್ನ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಹಾಕಿರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಾಗಾದರೆ ತಡ ಯಾಕೆ, ಮನೆಮದ್ದು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಮನೆಮದ್ದು ಮಾಡಲಿಕ್ಕೆ ಯಾವುದು ತಗೋತಾ ಇದ್ದೀನಿ ಅಂತ. ವೀಳ್ಯದೆಲೆ. ವೀಳ್ಯದೆಲೆ ಯಾರಿಗಂತ ಗೊತ್ತಿರೋದಿಲ್ಲ, ಎಲ್ಲರ ಮನೆಯಲ್ಲಿ ವೀಳ್ಯದೆಲೆ ಇದ್ದೇ ಇರುತ್ತಲ್ವ. ವೀಳ್ಯದೆಲೆ ನೋಡಿ, ನಾನು ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆಯಲ್ಲಿ ಕ್ಯಾಲ್ಸಿಯಮ್ಮು, ಥಯಾಮಿನು, ಹಾಗೆ ತುಂಬ ನ್ಯೂಟ್ರಿಯೆಂಟ್ಸ್ ಇದೆ. ಇನ್ನೂ ತುಂಬ ಆದಂಥ ಉಪಯೋಗಗಳು ಇವೆ. ನಿಮಗೆ ಸುಮ್ಮನೆ ಗೊತ್ತಿರಲಿ ಅಂತ ನಾನು ವೀಳ್ಯದೆಲೆ ಬಗ್ಗೆ ಹೇಳ್ತಿದ್ದೀನಿ. ಆ್ಯಂಟಿಬಯೋಟಿಕ್ ಗುಣ ಇದೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಆ್ಯಂಟಿ ಕ್ಯಾನ್ಸರಲ್ಲಿ ಇರ್ತದೆ, ಆ್ಯಂಟಿಬಯೋಟಿಕ್ ಪ್ರಾಪರ್ಟೀಸ್ ಇದೆ, ಓವರಾಲ್ ಹೆಲ್ತ್ ಪ್ರಾಪರ್ಟೀಸು ವೀಳ್ಯದೆಲೆಇದೆ. ವೀಳ್ಯದೆಲೆನ ನಾವು ಡೈಲಿ ತಗೊಳ್ಬೇಕು. ಹಾಗಿದ್ದಾಗ ವೀಳ್ಯದೆಲೆಯನ್ನು ನಾವು ಬಳಸಿಬಿಟ್ಟು ಶೀತ, ಕೆಮ್ಮು, ನೆಗಡಿ ಎಲ್ಲವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಹಾಗಿದ್ದರೆ ನಾವು ವೀಳ್ಯದೆಲೆ ಜೊತೆಗೆ ಬಳಸುವ ಪದಾರ್ಥ ಯಾವುದನ್ನು ತಗೋಬೇಕು ಅನ್ನೋದು ಇಂಪಾರ್ಟೆಂಟು. ನಾನಿಲ್ಲಿ ವೀಳ್ಯದೆಲೆ ಜೊತೆಗೆ 1 ಸ್ಪೂನಷ್ಟು ಅಜವಾನವನ್ನು ತಗೊಂಡಿದ್ದೀನಿ. ಅಂದರೆ ಓಂ ಕಾಳು ಅಂತ ಹೇಳಿ ಕರಿತೀವಿ. ಈ ಓಂ ಕಾಳು ಕೂಡ ನಮ್ಮ ಶೀತ, ನೆಗಡಿಯನ್ನು ಕಡಿಮೆ ಮಾಡುತ್ತೆ, ನಮ್ಮ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಕಫ ಕಟ್ಟಿದರೆ ಕಫವನ್ನು ಕರಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಕಫವನ್ನು ಕರಗಿಸುವಂಥ ಗುಣ ಇದಕ್ಕೆ ಇದೆ. ಬಾಡಿಯನ್ನು ಹೀಟ್ ಮಾಡುತ್ತೆ. ಶೀತ ಆದವರಿಗೆ ಒಂದು ಬಾಡಿ ಹೀಟ್ ಮಾಡುವಂಥ ಗುಣ ಈ ಅಜವಾನ ಕಾಳಿಗಿದೆ. ಇವಾಗ ನಾನು ಇಲ್ಲಿ 1 ಸ್ಪೂನ್ ಓಂ ಕಾಳನ್ನು ತಗೊಳ್ಳೋಣ. ನೋಡಿ, ಓವಿನ ಕಾಳು ಅಂತಾರೆ, ಅಜವಾನ ಅಂತಾರೆ, ಇಂಗ್ಲೀಷ್ನಲ್ಲಿ ಕೇರಮ್ ಸೀಡ್ಸ್ ಅಂತ ಹೇಳಿ ಕರೀತಾರೆ. 1 ಸ್ಪೂನು ಅಜವಾನವನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಇವಾಗ ವೀಳ್ಯದೆಲೆ ಮತ್ತು ಅಜವಾನ 2 ಪದಾರ್ಥ ಸೇರಿತು. ಇವು ಎರಡನ್ನೇ ಬೇಕಾದರೆ ನಾವು ತಿನ್ಬೋದು. ಇದರ ಜೊತೆಗೆ ನಾನೀಗ ಇನ್ನೊಂದು ಟೇಸ್ಟ್ ಕೊಡಬೇಕಂದ್ರೆ, ಒಂದು ಒಳ್ಳೆ ಹೆಲ್ದಿ ಅನಿಸ್ಬೇಕು ಅಂದರೆ ಅದಕ್ಕೋಸ್ಕರ 1 ಸ್ಪೂನ್ ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಆವಾಗ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಜೇನುತುಪ್ಪ ಒಂಥರ ಶೀತ, ಕೆಮ್ಮು, ಕಫವನ್ನು ಕಡಿಮೆ ಮಾಡಲಿಕ್ಕೆ ಜೇನುತುಪ್ಪ ಕೂಡ ನಮಗೆ ಒಳ್ಳೆಯ ಒಂದು ಮದ್ದು ಅಂತಲೇ ಹೇಳ್ಬೋದು. ಜೇನುತುಪ್ಪ ಅಂತೂ ಆರೋಗ್ಯಕ್ಕೆ ಒಂದು ಪ್ರಕೃತಿಯಲ್ಲಿ ಸಿಗುವಂಥ ಒಂದು ಅಮೂಲ್ಯವಾದ ಅಮೃತ ಅಂತಲೇ ಹೇಳ್ಬೋದು. ನೀವು ಆದಷ್ಟು ಜೇನುತುಪ್ಪವನ್ನು, ಪ್ಯೂರ್ ಆದಂಥ ಜೇನುತುಪ್ಪವನ್ನು ತೆಗೆದುಕೊಳ್ಳಿ. ಎಲ್ಲಿ ಸಿಗುತ್ತೆ ನಿಮಗೆ ಅಲ್ಲಿ ಸೆಲೆಕ್ಷನ್ ಮಾಡಿ. ಎಷ್ಟು ದಿನ ಇಟ್ಕೊಟ್ಲು, ವರ್ಷಗಟ್ಟಲೆ ಇಟ್ಕೊಟ್ರು ಇದು ಹಾಳಾಗೋದಿಲ್ಲ. ನಾನು ಇಲ್ಲಿ 1 ಸ್ಪೂನ್ ಜೇನುತುಪ್ಪವನ್ನು ತಗೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂದರೆ 1.5 ಸ್ಪೂನಷ್ಟು ಜೇನುತುಪ್ಪವನ್ನು ಹಾಕ್ಕೋಬೋದು. ನೋಡಿ, ನಾನಿಲ್ಲಿ ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ಜೇನುತುಪ್ಪ ಹಾಕಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾವು ಇದನ್ನು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ಎಲೆ ಮತ್ತು ಅಜವಾನ ಮತ್ತು ಜೇನುತುಪ್ಪವನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಪ್ಯಾಕ್ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನಿಧಾನವಾಗಿ ನೀವು ಇದನ್ನು ಜಗಿದು ತಿನ್ನೋದ್ರಿಂದ ಇದು ನಿಮಗೆ ರಸ ನಿಧಾನವಾಗಿ ನುಂಗೋದ್ರಿಂದ ಗಂಟ್ಲು ಕೆರೆತ ಇದ್ದರೆ, ಗಂಟ್ಲಲ್ಲಿ ಕಫ ಕಟ್ಟಿದರೆ ಅದೆಲ್ಲವನ್ನು ಕಡಿಮೆ ಆಗ್ತಾ ಬರುತ್ತೆ. ನೀವು ಈ ರೀತಿ ವೀಳ್ಯದೆಲೆನ ಡೈಲಿ 3 ಟೈಮ್ಸು ತಿನ್ನೋದ್ರಿಂದ, ಶೀತ ಜಾಸ್ತಿ ಇತ್ತು ಅಂದರೆ ಬೆಳಿಗ್ಗೆ 1 ಸಲ ತಿನ್ನಿ, ಆಮೇಲೆ ಮಧ್ಯಾಹ್ನ ಊಟ ಆದಮೇಲೆ 1 ಸಲ ತಿನ್ನಿ, ಆಮೇಲೆ ರಾತ್ರಿ ಊಟ ಆದಮೇಲೆ ಈ ಮೆಥಡನ್ನು ಫಾಲೋ ಮಾಡಿ. ನಿಮಗೆ ಇದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಶೀತ, ಕೆಮ್ಮು ಏನಾದರೂ ಸ್ಟಾರ್ಟ್ ಆಗುತ್ತೆ ಎನ್ನುವಾಗ ನೀವು ಮೊದಲೇ ತಕ್ಷಣ ಇದನ್ನು ಗಂಟ್ಲು ಕೆರೆತ ಆಗೋದು, ಶೀತ ಆಗೋದನ್ನು ಇದೇ ಮನೆಮದ್ದನ್ನು ನೀವು ಮಕ್ಕಳಿಗೆ ಕೂಡ
ಶೀತ, ಕೆಮ್ಮು, ನೆಗಡಿ, ಎದೆಯಲ್ಲಿ ಕಫ ಕಟ್ಟಿದರೆ, ತುಂಬ ಗಂಟಲು ಕಿರಿಕಿರಿ ಆಗ್ತಾಯಿದ್ರೆ ಇದೇ ಪದಾರ್ಥಗಳನ್ನು ಮಕ್ಕಳಿಗೆ ನೀವು ಕೊಡ್ಬೋದು. ಆದರೆ ಮಾಡುವಂಥ ವಿಧಾನ ಬೇರೆ ಇರುತ್ತೆ. ವೀಳ್ಯದೆಲೆ ಮತ್ತು ಹೂವಿನ ಕಾಳನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಅದರ ರಸವನ್ನು ತೆಗೆದುಬಿಟ್ಟು ಆ ರಸಕ್ಕೆ ನೀವು ಎಷ್ಟು ಬೇಕು ಅಷ್ಟು ಜೇನುತುಪ್ಪವನ್ನು ತೆಗೆದುಕೊಂಡು ಮಕ್ಕಳಿಗೆ ಕುಡಿಲಿಕ್ಕೆ ತಿನ್ನಿಸ್ಬೇಕು. ಆವಾಗ ಕಡಿಮೆ ಆಗುತ್ತೆ. ಡೈಲಿ 2 ಟೈಮ್ಸು ನೀವು ಈ ಜೇನುತುಪ್ಪ ಜೊತೆಗೆ ಮಕ್ಕಳಿಗೆ ತಿನ್ನಿಸೋದ್ರಿಂದ ಕಡಿಮೆ ಆಗುತ್ತೆ. ಇನ್ನು ಕೆಲವರಿಗೆ ಗ್ಯಾಸ್ ಆಗ್ತಾ ಇರುತ್ತೆ, ಅಜೀರ್ಣತೆ ಆಗುತ್ತೆ, ತಿಂದಂಥ ಆಹಾರ ಜೀರ್ಣ ಆಗೋದಿಲ್ಲ. ಸೇಮ್ ಇದೇ ಮೆಥಡನ್ನು ನೀವು ಫಾಲೋ ಮಾಡಿ. ಊಟ ಆದ ನಂತರ ಇದನ್ನು ಫಾಲೋ ಮಾಡಿದರೆ ತುಂಬ ಚೆನ್ನಾಗಿ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಹೊಟ್ಟೆ ಹಸಿವಾಗುತ್ತೆ, ತುಂಬಾ ನಿಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಉಪಯೋಗವಿರುವ ವೀಳ್ಯದೆಲೆ ಮನೆಮದ್ದನ್ನು. ಐ ಹೋಪ್ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿವರೆಗೆ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇನ್ನೊಂದು ಉತ್ತಮವಾದ ಮಾಹಿತಿ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಸಿ ಫ್ರೆಂಡ್ಸ್, ಥ್ಯಾಂಕ್ ಯು.